ಮಲೆನಾಡು ಅಡುಗೆ ಚಾನಲ್ಗೆ ಸ್ವಾಗತ. ನಾನು ಈ ದಿನ ಚೀನಿಕಾಯಿ ಹೋಳನ್ನು ತಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಿದ್ದೀನಿ. ಇದರಿಂದ ಒಂದು ರುಚಿ ರುಚಿಯಾದ ಮೊಸರು ಬಜ್ಜಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಮೊದಲು ಒಂದು ಬಟ್ಲಿಗೆ ಚೀನಿಕಾಯಿ ಹೋಳನ್ನ ಹಾಕಿದ್ದೀನಿ. ಈಗ ಅರ್ಧ ಲೋಟ ನೀರು ಹಾಕ್ತೀನಿ. ಇದು ಚೆನ್ನಾಗಿ ಬೇಯಬೇಕು. ಒಂದು ಚಿಕ್ಕದಾದ ಬೆಲ್ಲದ ಪೀಸ್ ಹಾಕ್ತೀನಿ. ಅರ್ಧ ಚಮಚ ಉಪ್ಪು ಹಾಕ್ತೀನಿ. ಈಗ ಬೇಯಿಸೋಕ್ಕಿಡೋಣ. ಚೀನಿಕಾಯಿ ಮೊಸರು ಬಜ್ಜಿಗೆ ಚೀನಿಕಾಯಿ ಹೋಳು ತುಂಬ ಚೆನ್ನಾಗಿ ಬೆಂದಿದೆ. ಮೊಸರು ಬಜ್ಜಿಗೆ ಕಾಯಿ ರುಬ್ಬಬೇಕು, ಅದಕ್ಕೆ ನಾನು 4 ಸ್ಪೂನ್ ಕಾಯಿ ಹೂ ಹಾಕ್ತೀನಿ. ಸಾಸಿವೆ ಕಾಳು 1/4 ಚಮಚ ಹಾಕ್ತೀನಿ. 5 ಜೀರಿಗೆ ಮೆಣಸು ಹಾಕಿದ್ದೀನಿ. ಈಗ ಇದನ್ನು ಒಂದ್ಸರಿ ಹಾಗೆ ಪುಡಿ ಮಾಡಿ ನೀರು ಹಾಕಿ ರುಬ್ಬುತ್ತೀನಿ. ಖಾರ ರುಬ್ಬಿದ್ದೀನಿ. ನಾನು ಹೋಳಿಗೆ 1/2 ಚಮಚ ಉಪ್ಪು ಹಾಕಿದ್ದೆ, ಅದಕ್ಕೆ ಇಲ್ಲಿ ಕಾಯಿ ರುಬ್ಬಿದ್ದಕ್ಕೆ 1/2 ಚಮಚ ಉಪ್ಪು ಹಾಕ್ತೀನಿ. ಹೋಳುಗಳು ತುಂಬ ಬಿಸಿ ಇದ್ದಾಗ ತಟ್ಟೆಯಲ್ಲಿ ಹೀಗೆ ಹರಡಿಡಬೇಕು. ಯಾವುದೇ ಮೊಸರು ಬಜ್ಜಿ ಮಾಡೋದಾದರೂ ಹುರಿದಿರೋ ಹೋಳುಗಳನ್ನು ಅಥವಾ ಬೇಯಿಸಿರೋ ಹೋಳುಗಳನ್ನು ತಣ್ಣಗೆ ಮಾಡಿದ್ಮೇಲೆ ಹಾಕಬೇಕು, ಇಲ್ಲಾಂದರೆ ಸಾಸಿವೆ ಅದು ಚೆನ್ನಾಗಾಗಲ್ಲ, ಬಿಸಿ ಥರ ಆಗಿಬಿಡುತ್ತೆ. ಚೀನಿಕಾಯಿ ಮೊಸರು ಬಜ್ಜಿಗೆ ಬೇಯಿಸಿಟ್ಕೊಂಡಿರೋ ಚೀನಿಕಾಯಿ ಹೋಳನ್ನ ಕಾಯಿ ಸಾಸಿವೆ ರುಬ್ಬಿದ್ನಲ್ಲ ಅದಕ್ಕೆ ಹಾಕಿದ್ದೀನಿ. ಒಂದು ಒಗ್ಗರಣೆ ಕೊಟ್ಟಿದ್ದೀನಿ, ಉದ್ದಿನ ಬೇಳೆ, ಸಾಸಿವೆ ಕಾಳು, ಇಂಗು, ಒಣಮೆಣಸು ಹಾಕಿ ಕೊಬ್ಬರಿ ಎಣ್ಣೆಯಲ್ಲಿ ಗಟ್ಟಿಯಾಗಿ ಒಂದು 3 ಸೌಟು ಸಿಹಿ ಮೊಸರು ಹಾಕಬೇಕು. ಈ ಮೊಸರು ಬಜ್ಜಿ ಯಾವಾಗಲೂ ಇದು ಗಟ್ಟಿ ಇರಬೇಕು, ನೀರಿರಬಾರ್ದು. ಕೆಲವರು ಅನ್ನಕ್ಕೆ ಕಲಸ್ಕೊಳ್ತಾರೆ, ಇನ್ನು ಕೆಲವರು ಹಾಗೆ ಊಟ ಮಾಡ್ತಾ ಸೈಡಿಗೆ ತಿಂತಾರೆ. ಇದನ್ನು ರುಚಿ ರುಚಿಯಾದ ಚೀನಿಕಾಯಿ ಹೋಳಿನ ಮೊಸರು ಬಜ್ಜಿ ರೆಡಿಯಾಗಿದೆ. ನೋಡಿದ್ರಲ್ಲ ಚೀನಿಕಾಯಿ ಮೊಸರು ಬಜ್ಜಿ ಹೇಗೆ ಮಾಡೋದು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.